ನಮಸ್ತೆ. ನಾವು ಬಳ್ಳಾರಿ ಸರಾಕೆರೆ ಹೆಲ್ತ್ ಕೇರ್ ಆಫೀಸಿಂದ ಬರ್ತಾ ಇದ್ದೀವಿ. ಇವತ್ತಿನ ನಾವು ಬಳ್ಳಾರಿ ಕಪ್ಕಲ್ ರೋಡಲ್ಲಿ ಹಾಗೆಯೇ ಗಾಂಧಿನಗರ ಮಾರ್ಕೆಟಲ್ಲಿ ಬಸು ರೆಡ್ಡಿ ಅಪ್ಪಾಜಿ ಅವರ ಒಂದು ಮನೆಗೆ ಬಂದಿದ್ವಿ. ಇವತ್ತಿನ ಅಪ್ಪಾಜಿ ಸರಾಕೆರೆ ಜೆಡಿ ಸ್ಟೋನ್ ಮಿಷನ್, ಜೆಡಿ ಸ್ಟೋನ್ ಸ್ಟೀಮರ್ ಟೆಂಟು, ಜೆಡಿ ಸ್ಟೋನ್ ಮ್ಯಾಟು, 5G ಜೆಡಿ ಸ್ಟೋನ್ ಸ್ಟೀಮರ್ ಥೆರಪಿ ಹಾಗೆ ವೈಬ್ರೇಟರ್ ಮಿಷನ್ ಕೂಡ ಮನೆಯಲ್ಲಿ ಥೆರಪಿಯನ್ನು ತಗೊಳ್ತಾ ಇದ್ದಾರೆ. ಸೊ ಅಪ್ಪಾಜಿ ಕೇಳೋಣ ಏನಕ್ಕೋಸ್ಕರ ಈ ಮಿಷನ್ ಮನೆಗೆ ತಗೊಂಡಿದ್ದಾರೆ ಅಂತ ಹೇಳ್ಬಿಟ್ಟು. ನಮಸ್ತೆ ಅಪ್ಪಾಜಿ. ನಾವು ಈ ಶಿರಾ ಕೇರ್ ಥೆರಪಿ ಹೋಗೋಕ್ಕಿಂತ ಮುಂಚಿತವಾಗಿ ನಮಗೆ ಸ್ವಲ್ಪ ಆಯಾಸ, ಕೆಲವು 15-20 ದಿವಸ ನಾವು ಪ್ರಯೋಗ ಮಾಡಿದ್ಮೇಲೆ ನಮಗೆ ಒಂಥರ ಗುಣ ಕಾಣ್ತೇವೆ. ಕಂಡ್ಮೇಲೆ ನಮಗೆ ಅನುಕೂಲ ಆಗ್ದಂಗೆ ಪ್ರಕೃತಿ ಇದೆ, ಪ್ರಕೃತಿ ನಿಯಮದ ಪ್ರಕಾರ ನಾವು ಅನುಸರಿಸ್ತಾ ಇದ್ದೀವಿ. ಅದನ್ನೆಲ್ಲ ಆದಮೇಲೆ ನಮಗೆ ಚೆನ್ನಾಗಿ ಕಂಡ್ಮೇಲೆ ನಾವು ಇದೆಲ್ಲ ಮನೆಗೆ ತರೋಕೆ ಅವ್ರ ಮೇಡಮ್ನಲ್ಲಿ ಕೇಳಿದ್ವಿ. ಅದ್ರ ಬೆಲೆ ಪ್ರಕಾರ ಎಷ್ಟು ಕೇಳಿದ್ರು ಆ ಬೆಲೆ ಕಟ್ಟಿ ನಾವು ಮನೆಗೆ ತಗೊಂಬಂದು ಇಲ್ಲೇ ಕೆಲವು ನಾವು ಪ್ರಯೋಗಗಳು ಇಲ್ಲೇ ಮಾಡ್ತಾಯಿದ್ದೀವಿ. ನಾವು ಮತ್ತು ತಪ್ಪದೆ ಅಲ್ಲಿಗೆ ಹೋಗ್ತಾಯಿದ್ದೀವಿ, ಇಲ್ಲಿಗೆ ಸೆರಕೆಗೆ ಹೋಗ್ತಾಯಿದ್ದೀವಿ. ಓಕೆ ಅಪ್ಪಾಜಿ, ಇವಾಗ ನಿಮಗೆ ಬಂದು ಮನೆಯಲ್ಲಿ ಎಷ್ಟು ದಿನದಿಂದ ಯೂಸ್ ಮಾಡ್ತಾ ಇದ್ರಪ್ಪ? ಸುಮಾರು 2 ತಿಂಗಳು, ಒಂದು 2 ತಿಂಗಳು ಆಗೋರು. 2 ತಿಂಗಳಾಯ್ತು ಅಪ್ಪ ಈ ಒಂದು ಸರಾಕೆರೆ ಜೆಡಿ ಸ್ಟೋನ್ ಮಿಷನ್ ಮನೆಗೆ ತಗೊಂಡು. ಮನೆ ತಗೊಂಡು 2 ತಿಂಗಳಾಯ್ತು. ಅದು ತಪ್ಪದ ಕೂಡ ದಿವಸ ಇದು ಜೆಡಿ ಸ್ಟೀಮರ್ ಥೆರಪಿ, ಜೆಡಿ ಸ್ಟೀಮರು, ಜೆಡಿ ಮ್ಯಾಟ್ ಎರಡನೇ ಯೂಸ್ ಮಾಡ್ತದೆ. ಈಗ ಇವತ್ತು ತಂದೀವಿ ಇದು ವೈಬ್ರೇಷನ್ ನಡುಕ ಮಿಷನ್ ತಂದೀವಿ. ಅದನ್ನು ನಾವು ಇವತ್ತಿನಿಂದ ನಾವು ಅದನ್ನು ತಪ್ಪದೆ ಉಪಯೋಗಿಸ್ತೀವಿ. ಕುಟುಂಬ ಸಮೇತರಾಗಿ ಇದನ್ನೆಲ್ಲ ನಾವು ಉಪಯೋಗಿಸ್ತೀವಿ. ಎಷ್ಟು ಚೆನ್ನಾಗಿ ಅನಿಸ್ತಪ್ಪ ಈ ಒಂದು ವೈಬ್ರೇಟರ್ ಮಿಷನ್ ಥೆರಪಿ ತಗೊಂಡಾಗ? ಇವಾಗ ನಾವು ದುಡ್ಡು ಖರ್ಚು ಮಾಡಿ ಎಷ್ಟೋ ನಾವು ಪ್ರಯತ್ನ ಮಾಡಿದ್ರೆ ನಮಗೇನು ಗುಣ ಪರಿಸ್ಥಿತಿ ಕಾಣಲಿಲ್ಲ. ಇದು ಗೋಲ್ ಮೇಲೆ ನಮಗೆ ಸ್ವಲ್ಪ ಅನುಕೂಲ ಆಯಿತು. ಆ ಅನುಕೂಲ ನೋಡಿಕೊಂಡು ನಾವು ಅದಕ್ಕೆ ಇವೆಲ್ಲ ಮನೆಗೆ ಸಾಮಾನು ಮಾಡೋದು. ಓಕೆಪ್ಪ, ಎಷ್ಟು ಹಣನ ನೀವು ಖರ್ಚು ಮಾಡಿದ್ರಪ್ಪ ಮುಂಚಿತವಾಗಿ? ಓಕೆಪ್ಪ, ಇವಾಗ ರೆಗ್ಯುಲರ್ ಆಗಿ 3 ಟೈಮ್ 4 ಟೈಮ್ ಥೆರಪಿ ತಗೊಂತಿದ್ರಲ್ವ, ಯಾವ ಥರ ಅನಿಸ್ತಾ ಇದೆ ಅಪ್ಪ ನಿಮಗೆ? ಈಗ ತಗೊಳ್ತಾ ಇದ್ದೀವಲ್ಲ, ಏನಪ್ಪ ಅಂದರೆ ನಮ್ಮ ದೇಹದ ಕೂಡ ಸ್ವಲ್ಪ ಫಿಟ್ನೆಸ್ ಚೆನ್ನಾಗಿರ್ತದೆ. ವಾಕಿಂಗ್ ಕೂಡ ಚೆನ್ನಾಗಿ ಮಾಡ್ಬೋದು, ಊಟ ಚೆನ್ನಾಗಿ ಆರೋಗ್ಯವಾಗುತ್ತೆ, ಎಲ್ಲ ಗ್ಯಾಸ್ಟ್ರಿಕ್ ಏನು ತೊಂದರೆನೂ ಇಲ್ಲ. ಈ ಸ್ವಲ್ಪ ಜೋಮುಗು ಅಂತ ಬೊಟ್ಟುಗಳು ಅವು ಕೂಡ ಕಡಿಮೆ ಆಗ್ತದೆ. ಅಪ್ಪನಿಗೆ ಆಯಾಸ ಇತ್ತಪ್ಪ, ಆಯಾಸ ಇತ್ತು. 15 ದಿವಸ ಆದಮೇಲೆ ನಿಮ್ಮ ಸ್ಟೇರ್ಕೇಸ್ ಹಚ್ಚಿ ಬಂದರೆ ಸ್ವಲ್ಪ ಉಪ್ಸ ಬರುತ್ತೆ ಫಸ್ಟ್. ಆಮೇಲೆ ಒಂದು 15 ದಿವಸ ಆದಮೇಲೆ ನಾರ್ಮಲ್ ಆಗಿ. ಎಷ್ಟು ವರ್ಷದಿಂದ ಆಯಾಸ ಇದೆ ಅಪ್ಪಾಜಿ? ಸುಮಾರು ಒಂದು 5 ವರ್ಷದಿಂದ ಇರ್ಬೋದು. ಸೊ ಅಪ್ಪನಿಗೆ 6 ವರ್ಷದಿಂದನೂ ಕೂಡ ಆಯಾಸ ಇದೆ. ಅದು ಕೂಡ ಬರೀ 15 ದಿನದಲ್ಲಿ ಸರಾಕೆರೆ ಜೆಡಿ ಸ್ಟೋನ್ ಮಿಷನ್ ಅಲ್ಲಿ ಥೆರಪಿ ಚೆನ್ನಾಗಾಯ್ತು. ಸೊ ಹಾಗೇನೆ ಕಾಲಿನ ಭಾಗದಲ್ಲಿ ಅಪ್ಪನಿಗೆ ನರಗಳಲ್ಲಿ ಬ್ಲಡ್ ಸರ್ಕ್ಯುಲೇಷನ್ ಸ್ವಲ್ಪ ಕಡಿಮೆ ಇತ್ತು. ಸೊ ಈ ಒಂದು ಸರಾಕೆರೆ ಜೆಡಿ ಸ್ಟೋನ್ ಮಿಷನ್ ಥೆರಪಿ ತಗೊಂಡಾಗ ಅದರಲ್ಲಿ ತುಂಬಾ ಚೆನ್ನಾಗಿ ಅಪ್ಪನಿಗೆ ಬಂದ್ಬಿಟ್ಟು ರಿಸಲ್ಟ್ ಬಂದಿದೆ. ಸೊ ನಾವು ಇದು ಅಮೌಂಟ್ ವೈಸ್ ಅಂತ ನೋಡ್ಕೊಳ್ಳುವಾಗ ಇದು ದುಡ್ಡು ಏನಾದ್ರು ಜಾಸ್ತಿ ಆಯ್ತು ಅಂತ ಅನಿಸ್ತಪ್ಪ ಈ ಒಂದು ಥೆರಪಿ ಮಿಷನ್ ತಗೊಳ್ಳೋದಕ್ಕೆ? ಏನಿಲ್ಲ, ದುಡ್ಡು ಜಾಸ್ತಿ ಇಲ್ಲ. ನಾವು ಕೊಟ್ಟಾನ ಅದನ್ನ ನಾವು ಆರೋಗ್ಯಕ್ಕೋಸ್ಕರ ಬಳಕೆ ಮಾಡ್ತೀವಿ. ಓಕೆ, ಸರಾಕೆರೆಯಲ್ಲಿ ಬರುವಂತ ಅಪ್ಪ ಅಮ್ಮಂದ್ರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ? ಅಲ್ಲಿ ಸುಮಾರು ಬಡವರೆಲ್ಲ ಬರ್ತಿರ್ತಾರೆ. ಸೊ ನಿಮ್ಮಿಂದನೂ ಕೂಡ ಅವರಿಗೆ ಥೆರಪಿ ತಗೊಳ್ಳಿ ಸಹಾಯ. ಸರಾಕೆರೆಯಲ್ಲಿ ಕೆಲಸ ಮಾಡ್ತಕ್ಕಂಥ ವಾರಿಯರ್ಸ್ಗೆ ನಮ್ಮಲ್ಲಿ ಇರತಕ್ಕಂಥ ನಮಗೆ ಸಾಧಾರಣವಾಗಿ ನಮಗೆ ಹದಗಳಿಲ್ಲ. ಯಾಕಂದರೆ ಬೆಳಿಗ್ಗೆ 7 ಗಂಟೆಗೆ ಬಂದರೆ ಸಾಯಂಕಾಲ 6 ಗಂಟೆವರೆಗೆ ಅವರು ಕೆಲಸದಲ್ಲಿ ಇದಾಗಿ ತೊಡಗಿರ್ತಾರೆ. ಯಾವ ಕಾರಣಕ್ಕೂ ಅವ್ರು ಯಾವ ಡಿಸ್ಟರ್ಬ್ ಮಾಡೋದಿಲ್ಲ. ಒಂಥರ ಈ ತಂದೆ ತಾಯಿ ಮಕ್ಕಳು ಕೂಡ ನೋಡೋದಿಲ್ಲ. ಆ ರೀತಿ ಅವರು ನಮ್ಮನ್ನು ಓದೋದನ್ನು ಆರೈಕೆ ಮಾಡ್ತಾರೆ. ಇದು ಮೇನ್ ಆರೋಗ್ಯ. ಅದು ಅವೆಲ್ಲಕ್ಕಿಂತ ಇವರು ಹೇಳೋ ಮಾತು ನುಡಿ ಅದರಿಂದ ರೋಗಿಗೆ ಒಂಥರ 45% ಗುಣಮುಖ ಕಾಣುತ್ತೆ. ಡಾಕ್ಟ್ರು ಒಳಗೆ ಹೋದಾಗ ಎದ್ದು ಬಂದಪ್ಪ ನೀವು ಸಾಯಾಗಿದ್ಯಾ ಅಂದ್ರೆ ಏನಾಗ್ತದೆ, ಅವ್ನು ಅರ್ಧ ಸತ್ತು ಬಿಡ್ತಾರೆ. ಆಗಕ್ಕಿಂತ ಮತ್ತೆ ನೀವು ಎನ್ಕರೇಜ್, ಕೋಆಪರೇಷನ್, ಧೈರ್ಯ ತುಂಬ್ತದೆ. ಈ ಧೈರ್ಯದ ಮೂಲಕ ನಮಗೆ ಚೈತನ್ಯ ಬಂದಂಗೆ ಆಗ್ತದೆ. ನಾವು ಬದುಕ್ತೀವಿ, ನಾವು ಚೆನ್ನಾಗಿ ಜೀವನ ಮಾಡ್ಬೋದು ಅಂಥೇಳಿ ನಮಗೆ ಸ್ವಲ್ಪ ನಂಬಿಕೆ ಬಂದರೆ ಇದೆಲ್ಲ ನಾವು ಮನೆಗೆ ತೊಗೊಂಡು ಬಂದ್ವಿ. ಆಮೇಲೆ ಎಲ್ಲ ನಾವು ಕೋರ್ಸ್ ಮಾಡ್ತೀವಿ. ಓಕೆ ಅಪ್ಪಾಜಿ, ತುಂಬ ಥ್ಯಾಂಕ್ ಯು ಎಲ್ಲರಿಗೂ ಕೂಡ. ನಾವು ಕೋಟಿ ಧನ್ಯವಾದಗಳು.